ಆತ ಬೈದರ ಹೆಚ್ಚಳವಲ್ಲ, ಬಚ್ಚಲ ನೀರು ಸ್ವಚ್ಛವಲ್ಲ. ಅತ್ತೆ ಸತ್ತಾಗ ಸೊಸೆ ಅತ್ತಂತೆ, ಅಸಲಿ ಮಳೆ ಕೈತುಂಬ ಬಳೆ. ಅರಿಸ್ತಾ ಇದ್ದ ಬಳಿ ಕಾಲಿಗೆ ತೊಡರಿಸಿತು, ಅರಿಸ್ತಾ ಇದ್ದ ಬಳಿ ಕಾಲಿಗೆ ತೊಡರಿಸಿತು. ಅಜ್ಞಾನಿ ಜೊತೆ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿ ಜೊತೆ ಕಲಹವೇ ಲೇಸು. ಅಲ್ಪರಸಂಗ ಅಭಿಮಾನ ಭಂಗ, ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದರು. ಅನುರಾಧೆ ಬಂದರೆ ಬಿತ್ತಿದಷ್ಟೇ ಬೆಳೆ, ಅಕ್ಕಿ ಉಂಡವ ಹಕ್ಕಿ, ಜೋಳ ತಿಂದವ ತೂಳ. ಅವನ ಸಂಗಡ ಉಂಡರೇನು, ಅಪ್ಪನ ಸಂಗಡ ಉಂಡರೇನು? ಅಳಿಯನ ಅರಮನೆಗಿಂತ ಮಗನ ಗುಡಿಸಲೇ ಲೇಸು, ಅಕ್ಕಿ ಇದ್ದಷ್ಟು ಅನ್ನ ಆದಿತ. ಅತ್ತ ಕತ್ತೆ ಏರಿದರೆ ಕೂಡ ಹಿಡಿಯಲು ಮಾವ ಬರಬೇಕು, ಅತ್ತ ಕತ್ತೆ ಏರಿದರೆ ಕೊಡ ಹಿಡಿಯಲು ಮಾವ ಬರಬೇಕು. ಅಜೀರ್ಣವೇ ರೋಗದ ಮೂಲ, ಔಷಧಿ ತೆಗೆದುಕೊಂಡರೆ ಔಷಧಿಯೇ ಜೀರ್ಣವಾಗಲಿಲ್ಲ. ಅಲ್ಲಿ ಇಲ್ಲಿ ಎಲ್ಲಿದ್ದರೂ ಕೊಲ್ಲುವ ವಿಧಿ ಬಿಡದು. ಅಳಿಯನ ಕುರುಡು ಬೆಳಗಾದ ಮೇಲೆ ಅಜ್ಜಿಗೆ ಮೊಮ್ಮಗಳು ಕೆಮ್ಮುವುದನ್ನು ಕಲಿಸಿದಳಂತೆ. ಅಜ್ಜಿ ಸಾಕಿದ ಮಗ ಭೋಜರೇ ಭಾರ, ಅರವತ್ತಕ್ಕೆ ಎರಡೋ ಮರಳೋ. ಅಯ್ಯೋ ಪಾಪ ಅಂದರೆ ಆರು ತಿಂಗಳು ಆಯಸ್ಸು ಕಡಿಮೆ. ಅರಮನೆ ಹತ್ತಿರ ನೆರೆಮನೆ ಇರಬಾರದು, ಅಳಿಯ ಮನೆ ತೊಳೆಯ. ಅಡ್ಡಾಳಿಗಿಂತ ದೊಡ್ಡಾಳು ಲೇಸು, ಅಡೆಗೋ ಸಿಗಲಾರದು ದಂಡಿಗೋ ಸಿಗಲಾರದು. ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ. ಜಸ್ಟ್ ಅ ಮಿನಿಟ್. ಆಗಸನ ಮಡಿಚಂದ, ಸೊಗಸಿನ ಮಡಿಚಂದ. ಅಚ್ಚಿನ ಮನೆಯಲ್ಲಿ ಬಡಿದಾಟ, ಹುಚ್ಚನ ಮನೆಯಲ್ಲಿ ಕೂಗಾಟ. ಅಚ್ಚು ಬಂಡಿಗೆ ಲೇಸು, ನುಚ್ಚು ಉಂಡಿಗೆ ಲೇಸು. ಆಟದ ಮೇಲೆ ಹೋದರೆ ಇಲಿಯ ಕಾಟ, ಪಟ್ಟಿಗೆ ಒಳಗೆ ಹೋದರೆ ಮಸಿಯ ಕಾಟ. ಅಟ್ಟಿಕ್ಕುವುದು ಅತ್ತೆಗೆ ಕಷ್ಟ, ಮೂಟೆ ಹೊರುವುದು ಕತ್ತೆಗೆ ಕಷ್ಟ. ಅರಗು ಬಂಗಾರಕ್ಕೆ ಬೇಕು, ಸೆರಗು ಶೃಂಗಾರಕ್ಕೆ ಬೇಕು. ಅರಿವು ಇದ್ದರೆ ಮಾತನಾಡು, ಮರವೇ ಇದ್ದರೆ ಸೋತು ಬಿಡು. ಅರಸನ ಕುದುರೆ ಲಾಯದಲ್ಲಿ ಮುಪ್ಪಾಯಿತು. ಪುಷ್ಪಪತ್ರದಲ್ಲಿ ಅಷ್ಟಪುತ್ರರಲ್ಲಿ ಇಷ್ಟಪುತ್ರ ಯಾರು? ಅಷ್ಟಪುತ್ರರಲ್ಲಿ ಇಷ್ಟಪುತ್ರ ಯಾರು? ಅಪ್ಪಣೆಯು ಒಡೆಯನದು, ತನ್ನೆಲ್ಲ ಆಳಿನದು. ಅಪ್ಪನ ಕಾಲಕ್ಕೆ ಅರಮನೆ, ಮಗನ ಕಾಲಕ್ಕೆ ಬರೀ ಮನೆ. ಅಜ್ಜಿಗೆ ಅರಿವೇ ಚಿಂತೆ, ಮಗಳಿಗೆ ಮಿಂಡನ ಚಿಂತೆ. ಆರಕ್ಕಿಲ್ಲದ ಮನೆಯಲ್ಲಿ ಬಿಕ್ಕಿ ಬಿಕ್ಕಿ ಅಳಬೇಡ, ಅಥವಾ ಅಕ್ಕರೆ ಇಲ್ಲದ ಮನೆಯಲ್ಲಿ ಬಿಕ್ಕಿ ಬಿಕ್ಕಿ ಅಳಬೇಡ. ಅರಳಿನ ರಾಸಿಗೆ ನೀರು ಬಿದ್ದ ಹಾಗೆ, ಅರಳಿನ ರಾಸಿಗೆ ನೀರು ಬಿದ್ದ ಹಾಗೆ. ಅಂಗಾಲಿಗೆ ಹೆಸಿಗೆ ಇಲ್ಲ, ಕರುಳಿಗೆ ನಾಚಿಕೆ ಇಲ್ಲ. ಅಗಳು ಚೆಲ್ಲಿದರೆ ಕಾಗೆಗಳಿಗೆ ಬರವೇ. ಅಗಳು ಚೆಲ್ಲಿದರೆ ಕಾಗೆಗಳಿಗೆ ಬರವೇ ಅನ್ನೋದು ಮತ್ತೊಂದು ಗಾದೆ ಮಾತು. ಯಾವ ಹುತ್ತದಲ್ಲಿ ಯಾವ ಹಾವು ಇದೆಯೋ. ಯೋಗಿ ತಂದದ್ದು ಯೋಗಿಗೆ, ಭೋಗಿ ತಂದದ್ದು ಭೋಗಿಗೆ. ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಈಗ ನಡೀತಾ ಇದೆ ನೋಡಿ. ಪರೀಕ್ಷೆ ಇನ್ನೇನೋ, ಪರೀಕ್ಷೆ ಡೇಟ್ ಅನೌನ್ಸ್ ಆದಮೇಲೆ ಎಲ್ಲರೂ ಓದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಯುದ್ಧ ಕಾಲೇ ಶಸ್ತ್ರಾಭ್ಯಾಸ. ರಸಿಕನಾಡಿದ ಮಾತು ಶಶಿಯುದಿಸಿ ಬಂದಂತೆ. ರವಿ ಕಾಣದ್ದನ್ನು ಕವಿ ಕಂಡ, ರಂಗನ ಮುಂದೆ ಸಿಂಕನೇ. ರಮಣನಿಲ್ಲದ ನಾರಿ ಪರರ ಕಣ್ಣಿಗೆ ಪ್ರಾಧಿ, ರಡೆಯ ಶಾಪ ಮುಂಡೆಯ ಮೇಲೆ. ಆ್ಯಕ್ಚುಲಿ ರಂಡೆಯ ಶಾಪ ಮುಂಡೆಯ ಮೇಲೇನೂ ಆಗುವಂಥ ಚಾನ್ಸಸ್ ಇದೆ. ರಾವಣನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ, ರಾಮೇಶ್ವರಕ್ಕೆ ಹೋದರೂ ಶನೇಶ್ವರ ಬಿಡು, ಅಥವಾ ಶನೇಶ್ವರ ಬಿಡ ಆಗಬೇಕದು. ರಾತ್ರಿ ಕಂಡ ಬಾವಿಗೆ ಹಗಲು ಬಿದ್ದಂತೆ, ರಾತ್ರಿ ಮುಗಿದ ಕೂಡಲೇ ಹಗಲು. ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು, ರೊಕ್ಕಕ್ಕೆ ಕಡಿಮೆ ಆದರೆ ದುಃಖಕ್ಕೂ ಕಡಿಮೆಯೇ. ರೀತಿ ತಪ್ಪಿದರೂ ನೀತಿ ತಪ್ಪಬಾರದು. ರೋಗಿ ಬಯಸಿದ್ದು ಹಾಲುವನ್ನು, ವೈದ್ಯ ಹೇಳಿದ್ದು ಹಾಲುವನ್ನು. ಲಗ್ನ ಒಂದಾದರೆ ವಿಘ್ನ ಒಂಬತ್ತು. ಲಂಚಕ್ಕೆ ಕೊನೆಯಿಲ್ಲ, ಮಂಚಕ್ಕೆ ಮಾನವಿಲ್ಲ. ಲಾಲಿಸಿದರೆ ಮಕ್ಕಳು, ಪೂಜಿಸಿದರೆ ದೇವರು. ಲಿಂಗಕ್ಕೆ ಹೊಟ್ಟೆಯಿಲ್ಲ, ಗಂಗಿಗೆ ಮಡಿಯಿಲ್ಲ. ವನ ಹಣ್ಣಾಯಿತು, ಗಿಣಿ ಬಾಯಿ ಹುಣ್ಣಾಯಿತು. ಒಲ್ಲೆ ಒಲ್ಲೆ ಅಂತ ಒಂಬತ್ತು ಮುದ್ದೆ ಉಂಡವನೆ, ಅಥವಾ ಒಲ್ಲೆ ಒಲ್ಲೆ ಅಂತ ಒಂಬತ್ತು ಮುದ್ದೆ ಉಂಡನಂತೆ. ವಾಲೆ ಒತ್ತೆ ಇಟ್ಟು ವಂಕಿ ಬೇಡಿದರು. ಮಾರಿಯ ಹೋತ ತೋರಣದ ಚಿಗುರು ಬಯಸಿದಂತೆ. ಮಾವ ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ. ಮಾನಗೇಡಿ ಹೆಣ್ಣಿಗೆ ಬುದ್ಧಿಗೇಡಿ ಅಳಿಯ. ಮಾತು ತಂದವಳು ಮಲ್ಲಿಗೆ, ಖ್ಯಾತೆ ತೆಗೆದವಳು ಸೊಸೆಯಲ್ಲ. ಮಾತು ತಂದವಳು ಮಗಳಲ್ಲ, ಖ್ಯಾತೆ ತೆಗೆದವಳು ಸೊಸೆಯಲ್ಲ. ಮಾತಂದವಳು ಮಗಳಲ್ಲ, ಖ್ಯಾತೆ ತೆಗೆದವಳು ಸೊಸೆಯಲ್ಲ. ಮಾಡಿದ ಪುಣ್ಯಕ್ಕೆ ಫಲವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ. ಮಾಡಿದ್ದುಣ್ಣೋ ಮಹಾರಾಯ. ಮಾಡಿದವರ ಪಾಪ ಆಡಿದವರ ಬಾಯಿಯಲ್ಲಿ. ಮಾತು ಬೆಳ್ಳಿ ಮೌನ ಬಂಗಾರ. ಮಾಳಿಗೆ ಮನೆ ಬೇಕು, ಜೋಳಿಗೆ ಹಣ ಬೇಕು. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು.
ಮಾಡೋದು ಅನಾಚಾರ ಮನೆ ಮುಂದೆ ವೃಂದಾವನ ಮಾತು ಬಲ್ಲವನಿಗೆ ಜಗಳವಿಲ್ಲ ಊಟ ಬಲ್ಲವನಿಗೆ ರೋಗವಿಲ್ಲ ಮಾತಿನ ಮಲ್ಕ ಕೆಲಸಕ್ಕೆ ಇಲ್ಲ ಮಾತಿನ ಮಲ್ಲ ಕೆಲಸಕ್ಕೆ ಇಲ್ಲ ಮಾತಿನ ಮಲ್ಲ ಕೆಲಸಕ್ಕೆ ಇಲ್ಲ ಮಳೆಗಾಲದ ಬಿಸಿಲು ನಂಬಬಾರದು ನಗೆಗಾರರ ಮಾತು ನಂಬಬಾರದು ಮಿಗಿಲಾಗಿ ಮಿಗಿಲಾದವನಿಗೆ ಹಗೆಸಲ್ವಾ ನಗಲಾರದವನಿಗೆ ಸ್ನೇಹ ಸಲ್ಲ ಮಿಗಿಲಾರದವನಿಗೆ ಹಗೆಸಲ್ಲ ನಗೆಗಾರನಿಗೆ ಸ್ನೇಹ ಸಲ್ಲ ಮಿತವಾದದ್ದು ಬಾಳುವುದು ಹಿತವಾದದ್ದು ಫಲಿಸುವುದು ಮಿಂಚು ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು ಮಿಂಚು ಹೋದ ಮಾತಿಗೆ ಬೆಲೆಯಿಲ್ಲ ಮೀನು ಮರಿಗೆ ಈಜು ಕಲಿಸಬೇಕೇ ಮೀಸೆ ಬಂದವನಿಗೆ ದೇಶ ಕಾಣಲ್ಲ ಮೀನು ನೀರಿನಲ್ಲಿ ಮುಳುಗಿದರೆ ಸ್ನಾನದ ಫಲ ಬಂದಿದೆ ಮೀನಿನ ಹೆಜ್ಜೆ ಹೆಣ್ಣಿನ ಮರ್ಮ ತಿಳಿದಿದೆ